ರಾಷ್ಟ್ರೀಕೃತ ಸಹಕಾರಿ ಬ್ಯಾಂಕ್ಗಳಲ್ಲಿ ರೈತರ ಸಾಲ ಮನ್ನಾಗೆ ಕುಮಾರಸ್ವಾಮಿ ಸಿದ್ದರಾಗಿದ್ದಾರೆ. ಇನ್ನೇನು ನಾಲ್ಕೇ ದಿನಗಳಲ್ಲಿ ಮಂಡನೆ ಆಗುವಂತಹ ಬಜೆಟ್ನಲ್ಲಿ ಸಾಲ ಮನ್ನಾ ಘೋಷಣೆ ಕೂಡ ಮಾಡ್ತಾರೆ. ಹಾಗಾದ್ರೆ ಸಾಲ ಮನ್ನಾದಿಂದ ಆಗುವಂತಹ ಹೊರೆಯನ್ನ ಕುಮಾರಸ್ವಾಮಿ ಯಾವ ರೀತಿ ನಿಭಾಯಿಸ್ತಾರೆ ಅನ್ನೋದು ಯಕ್ಷ ಪ್ರಶ್ನೆಯಾಗಿದೆ. ಕುಮಾರಸ್ವಾಮಿ ತಲೆಯಲ್ಲಿ ಹೊಳೆದಿರುವಂತಹ ತಂತ್ರಗಳು ಇವೇನಾ ಅನ್ನುವಂತಹ ಅಂಶಗಳನ್ನ ನಾವು ಹೇಳ್ತಿದ್ದೇವೆ. ಬಜೆಟ್ ಅಧಿವೇಶನ ಕೂಡ ಪ್ರಾರಂಭ ಆಗ್ತಾ ಇದೆ. 5ನೇ ತಾರೀಕೊಂದು ಬಜೆಟ್ ಬಗ್ಗೆ ಮಂಡನೆ ಮಾಡ್ತಾರೆ ಕುಮಾರಸ್ವಾಮಿಯವರು. ರಾಷ್ಟ್ರೀಕೃತ ಹಾಗೆ ಸಹಕಾರಿ ಬ್ಯಾಂಕ್ಗಳಲ್ಲಿ ರೈತರ ಸಾಲ ಮನ್ನಾಗೆ ಕುಮಾರಸ್ವಾಮಿ ಈಗಾಗಲೇ ಸಿದ್ದರಾಗಿದ್ದಾರೆ. ಇನ್ನೇನು ನಾಲ್ಕೇ ದಿನಗಳಲ್ಲಿ ಮಂಡನೆ ಆಗ್ತಾ ಇರುವಂತಹ ಬಜೆಟ್ನಲ್ಲಿ ಸಾಲ ಮನ್ನಾ ಘೋಷಣೆಯನ್ನ ಕುಮಾರಸ್ವಾಮಿಯವರು ಮಾಡ್ತಾರೆ ಅನ್ನುವಂತಹ ನಿರೀಕ್ಷೆಗಳು ಕೂಡ ಕಾಯ್ತಾ ಇದೆ. ಹಾಗಾದ್ರೆ ಸಾಲ ಮನ್ನಾದಿಂದ ಆಗುವಂತಹ ಹೊರೆಯನ್ನ ಕುಮಾರಸ್ವಾಮಿ ಹೇಗೆ ನಿಭಾಯಿಸ್ತಾರೆ ಅನ್ನೋದು ಸದ್ಯದ ಪ್ರಶ್ನೆಯಾಗಿದೆ. ಕುಮಾರಸ್ವಾಮಿ ತಲೆಯಲ್ಲಿ ಹೊಳೆದಿರುವಂತಹ ತಂತ್ರಗಳು ಇವುಗಳು ಇರಬಹುದಾ ಅನ್ನುವಂತಹ ಅಂಶಗಳನ್ನ ಹೇಳ್ತಿದ್ದೇವೆ. ಹಾಗಾದ್ರೆ ಸಾಲ ಮನ್ನಾಕ್ಕೆ ಸಂಪನ್ಮೂಲ ಸಂಗ್ರಹಕ್ಕೆ ಕುಮಾರಸ್ವಾಮಿ ಹುಡುಕಿರುವಂತಹ ಮಾರ್ಗಗಳು ಇವೇನಾ ಅನ್ನುವಂತಹ ಮಾಹಿತಿಗಳನ್ನ ನಾವು ನಿಮ್ಗೆ ನೀಡ್ತಾ ಇದ್ದೇವೆ. ಮೊದಲನೇದಾಗಿ ಸಾಲ ಮನ್ನಾಗೆ ದೇಣಿಗೆ ನೀಡುವಂತೆ ಸಾರ್ವಜನಿಕರಲ್ಲಿ ಮನವಿ ಮಾಡುವ ಬಗ್ಗೆಯೂ ಕೂಡ ಕುಮಾರಸ್ವಾಮಿ ಚಿಂತನೆಯನ್ನ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಈಗಾಗಲೇ ದೇಣಿಗೆ ವಿಚಾರದಲ್ಲಿ ಸಾಕಷ್ಟು ಗೊಂದಲಗಳಿತ್ತು. ಹಾಗಾಗಿ ಸಾರ್ವಜನಿಕರಲ್ಲೇ ದೇಣಿಗೆಗೆ ಮನವಿ ಮಾಡುವಂತಹ ಚಿಂತನೆಯನ್ನ ಸರ್ಕಾರ ನಡೆಸಿದೆ. ಕುಮಾರಸ್ವಾಮಿ ಅವರು ಈ ಒಂದು ಮಾರ್ಗವನ್ನು ಕೂಡ ಅನುಸರಿಸ್ತಾರೆ ಅಂತ ಹೇಳಲಾಗ್ತಾ ಇದೆ. ಹಾಗೆ ಸಾಲ ಮನ್ನಾಗೆ ನೆರವು ನೀಡುವಂತೆ ಕಂಪನಿಗಳಿಗೆ ಕೋರಲು ಸರ್ಕಾರ ಯೋಜನೆಯನ್ನ ಮಾಡಿದೆಯಂತೆ. ಈಗಾಗಲೇ ಸಾಲ ಮನ್ನಾ ವಿಚಾರ ಒಂದ್ ರೀತಿ ಯಕ್ಷ ಪ್ರಶ್ನೆಯಾಗಿದೆ. ಜನರು ಕೂಡ ರೈತರು ಕೂಡ ಈಗಾಗಲೇ ತಿರುಗಿ ಬಿದ್ದಿದ್ದಾರೆ, ಯಾವಾಗ ಸಾಲ ಮನ್ನಾ ಮಾಡ್ತೀರಿ ಅಂತ ಕಾದುಕೊಳ್ತಿದ್ದಾರೆ. ಹಾಗಾಗಿ ಸಾಲ ಮನ್ನಾಗೆ ಹಲವು ಮಾರ್ಗಗಳಲ್ಲಿ ಕುಮಾರಸ್ವಾಮಿ ಅವರು ಚಿಂತನೆಯನ್ನ ಮಾಡ್ತಾ ಇರುವಂತಹ ಸಾಲ ಮನ್ನಾಗೆ ನೆರವು ನೀಡುವಂತೆ ಹಲವು ಕಂಪನಿಗಳಿದೆ. ಹಾಗಾಗಿ ಎಲ್ಲಾ ಕಂಪನಿಗಳಿಗೆ ಕೂಡ ಸಹಕಾರ ನೀಡುವಂತೆ ಕೋರಲು ಸರ್ಕಾರ ಚಿಂತನೆಯನ್ನ ನಡೆಸಿದೆ ಅಂತ ಹೇಳಲಾಗ್ತಾ ಇದೆ. ಈಗಾಗಲೇ ಕೇಂದ್ರಕ್ಕೂ ಕೂಡ ಮನವಿಯನ್ನ ಸಲ್ಲಿಸಿದ್ದಾರೆ ಕುಮಾರಸ್ವಾಮಿ ಅವರು. ಆದ್ರೆ ಅಲ್ಲಿಂದ ಯಾವುದೇ ರೀತಿಯ ರಿಯಾಕ್ಷನ್ ಆಗ್ಲಿ, ಸ್ಪಂದನೆ ಆಗ್ಲಿ ಇನ್ನೂ ಕೂಡ ಬಂದಿಲ್ಲ. ಹಾಗಾಗಿ ಈ ರೀತಿ ಮಾರ್ಗಗಳನ್ನ ಕುಮಾರಸ್ವಾಮಿ ಹುಡುಕೊಂಡಿದ್ದಾರೆ. ಹಾಗೆ ಕಾರ್ಪೊರೇಟ್ ಸಾಮಾಜಿಕ ಜವಾಬ್ದಾರಿ ನಿಧಿಯಡಿ ಸಾಲ ಮನ್ನಾಕ್ಕೂ ಸಹಾಯ ಮಾಡಿ ಅಂತ ಮನವಿಯನ್ನ ಮಾಡುವಂತಹ ಸಾಧ್ಯತೆಗಳು ದಟ್ಟವಾಗಿದೆ. ಸಾಲ ಮನ್ನಾಕ್ಕೆ ಸಂಪನ್ಮೂಲ ಸಂಗ್ರಹಕ್ಕೆ ಕುಮಾರಸ್ವಾಮಿ ಹಲವು ಮಾರ್ಗಗಳನ್ನ ಹುಡುಕೊಂಡಿದ್ದಾರೆ. ಕಾರ್ಪೊರೇಟ್ ಸಾಮಾಜಿಕ ಜವಾಬ್ದಾರಿ ನಿಧಿ ಏನಿದೆ, ಇದರಲ್ಲಿ ಹಲವು ಜನರಿಗೆ ಉಪಯೋಗಗಳಾಗ್ತಾ ಇದೆ. ಹಾಗಾಗಿ ಕಾರ್ಪೊರೇಟ್ ಸಾಮಾಜಿಕ ಜವಾಬ್ದಾರಿ ನಿಧಿಯಡಿ ಸಾಲ ಮನ್ನಾವನ್ನ ಮಾಡುವುದಕ್ಕೆ ಸಹಾಯ ಮಾಡಿ ಅನ್ನುವಂತಹ ಮನವಿಯನ್ನ ನೀಡುವಂತಹ ಸಾಧ್ಯತೆಗಳು ದಟ್ಟವಾಗಿದೆ. ಹಾಗಾಗಿ ಅಕ್ರಮ ಲೇಔಟ್ಗಳ ಸಕ್ರಮ ಮೂಲಕವೂ ಕೂಡ ಸಂಪನ್ಮೂಲವನ್ನ ಕ್ರೋಢೀಕರಿಸಲು ಪ್ರಯತ್ನಗಳ ಮಾಡುವಂತಹ ಸಾಧ್ಯತೆ ಇದೆ. ಈಗಾಗಲೇ ಹಲವಾರು ಕಡೆ ಅಕ್ರಮ ಲೇಔಟ್ಗಳು ತಲೆ ಎದ್ದಿರುವಂಥದ್ದು, ಇದನ್ನ ಸಕ್ರಮ ಮಾಡಿಕೊಟ್ರೆ ಅದರಿಂದವೂ ಕೂಡ ಒಂದಷ್ಟು ಹಣಗಳು ಸಂದಾಯ ಆಗುತ್ತೆ. ಹಾಗಾಗಿ ಸಾಲ ಮನ್ನಾ ಮಾಡುವುದಕ್ಕೆ ಈ ಒಂದು ಮಾರ್ಗವನ್ನು ಕೂಡ ಅನುಸರಿಸುವಂತಹ ಸಾಧ್ಯತೆಗಳು ದಟ್ಟವಾಗಿದೆ. ಆದರೆ ಅಕ್ರಮ ಲೇಔಟ್ಗಳ ಸಕ್ರಮದಿಂದ ಆಸ್ತಿ ತೆರಿಗೆ ಸಂಗ್ರಹ ಹೆಚ್ಚಳ ಆಗುತ್ತೆ. ಹಾಗಾಗಿ ಅದನ್ನು ಕೂಡ ಸಾಲ ಮನ್ನಾ ಮಾಡುವುದಕ್ಕೆ ಉಪಯೋಗ ಮಾಡಿಕೊಳ್ಳುವಂತಹ ಸಾಧ್ಯತೆ ಇದೆ. ಇನ್ನು ಈ ಎಲ್ಲಾ ಕ್ರಮದಿಂದ ಬೊಕ್ಕಸಕ್ಕೆ 25,000 ಕೋಟಿ ರೂಪಾಯಿ ಸಂಗ್ರಹ ಆಗುವಂತಹ ಸಾಧ್ಯತೆ ಇದೆ. ಸಂಪನ್ಮೂಲ ಮತ್ತಷ್ಟು ಕ್ರೋಢೀಕರಣ ಆಗಬಹುದು ಅಂತ ಹೇಳಲಾಗ್ತಾ ಇದೆ. ಈ ಲೆಕ್ಕಾಚಾರವನ್ನ ನೋಡ್ತಾ ಇದ್ದಾರೆ. ಇನ್ನು ಪ್ರಕರಣ ಸುಪ್ರೀಂ ಕೋರ್ಟ್ನಲ್ಲಿರುವಂತಹ ಹಿನ್ನೆಲೆಯಲ್ಲಿ ಆದಷ್ಟು ಬೇಗ ವಿಚಾರಣೆ ಮನವಿ ಕೂಡ ಮಾಡುವಂತಹ ಸಾಧ್ಯತೆ ದಟ್ಟವಾಗಿದೆ.